ಸ್ನೇಹಿತರೆ, ಮುಂದೆ ಮುಂದೆ ಟ್ರಕ್, ಹಿಂದೆ ಹಿಂದೆ ಪೊಲೀಸ್. ಒಂದು ಸ್ಟೇಷನ್ ಪೊಲೀಸ್ ಅಲ್ಲ, 6 ಠಾಣೆಯ ಪೊಲೀಸರು ಫುಲ್ ಝೂಮಲ್ಲಿ. ಸ್ನೇಹಿತರೆ, ಇದು ಯಾವುದೋ ಫಿಲಮ್ ಶೂಟಿಂಗ್ ಸೀನ್ ಅಲ್ಲ, ಇದು ರಿಯಲ್ ವಿಡಿಯೋ, ಒರಿಜಿನಲ್ ವಿಡಿಯೋ, ಫುಲ್ಲಿ ಒರಿಜಿನಲ್ ವಿಡಿಯೋ. ಈ ಘಟನೆ ರಾಜಸ್ಥಾನ ರಾಜ್ಯದಲ್ಲಿ ನಡೆದಿದೆ. ಇಷ್ಟೊಂದು ಭಯಭೀತನಾಗಿರುವ ಡ್ರೈವರ್ನ ಈ ಹಿಂದೆ ಯಾವತ್ತೂ ನೀವು ನೋಡಿರಲ್ಲ. ಪೊಲೀಸರ ಒಂದು ಜೀಪು ಫಾಲೋ ಮಾಡಿದ್ರೇ ಜನ ಬೆದರಿ ಹೋಗುತ್ತಾರೆ. ಆದರೆ ಇಲ್ಲಿ ಜೀಪುಗಳ ಗುಂಪೇ ಡ್ರೈವರ್ ಹಿಂದೆ ಬಿದ್ದಿದೆ. ಆದರೆ ಈ ಖಡಕ್ ಡ್ರೈವರ್ ತನ್ನ ಲಾರಿನ ನಿಲ್ಲಿಸಲೇ ಇಲ್ಲ. ಟ್ರಕ್ನ ನಿಲ್ಲಿಸಲು ರಸ್ತೆಯ ಮೇಲೆ ದೊಡ್ಡ ದೊಡ್ಡ ಕಲ್ಲುಗಳನ್ನು ಇಡಲಾಯಿತು. ಆದರೂ ಡ್ರೈವರ್ ಎದರಲಿಲ್ಲ, ಕಲ್ಲುಗಳನ್ನು ದಾಟಿ ಹೊರಟು ಹೋದ. ಲಾರಿಯ ಸ್ಪೀಡ್ ಯಾವ ಮಟ್ಟದಲ್ಲಿ ಇತ್ತು ಅಂದರೆ ಖುದ್ದು ಜನಗಳೇ ರಸ್ತೆ ಬಿಟ್ಟು ಓಡಿ ಹೋಗುತ್ತಿದ್ದರು. ಆಮೇಲೆ ಪೊಲೀಸರು ರಸ್ತೆಗೆ ಬ್ಯಾರಿಕೇಡ್ಗಳನ್ನು ಹಾಕಿದ್ದರು. ಆದರೆ ಡ್ರೈವರ್ ಎದರಲಿಲ್ಲ, ಡ್ರೈವರ್ ಜೋಶ್ ತುಂಬ ಹೆವಿಯಾಗಿತ್ತು. ಬ್ಯಾರಿಕೇಡ್ಗಳನ್ನೇ ಗುದ್ದು ಮುಂದಕ್ಕೆ ಹೋಗಿಬಿಟ್ಟ. ಈ ಲಾರಿನ ಹೇಗೆ ನಿಲ್ಲಿಸೋದು ಅಂತ ಪೊಲೀಸರಿಗೆ ಐಡಿಯಾನೇ ಉಳಿಯಲಿಲ್ಲ. ಲಾರಿ ಮುಂದೆ ಮುಂದೆ ಹೋಗುತ್ತಿದ್ದಂತೆ ಹೊಸ ಹೊಸ ಠಾಣೆಯ ಪೊಲೀಸರು ಜೀಪ್ನಲ್ಲಿ ಲಾರಿ ಹಿಂದೆ ಬಿದ್ದರು. ಆದರೆ ಡ್ರೈವರ್ನ ಹಿಡಿಯೋದು ಸಾಧ್ಯವಾಗಲೇ ಇಲ್ಲ. ಈ ಘಟನೆ ರಾಜಸ್ಥಾನ ರಾಜ್ಯದ ನಾಕೋರ್ ಜಿಲ್ಲೆಯಲ್ಲಿ ನಡೆದಿದೆ. ಇಲ್ಲಿ ನಡೆದಿದ್ದು ಏನೆಂದರೆ, ಈ ಲಾರಿ ಪರ್ವತಸರದ ಹತ್ತಿರ ಬೇರೊಂದು ಟ್ರಕ್ಗೆ ಗುದ್ದಿ ಬಿಟ್ಟಿತ್ತು. ಸ್ಥಳದ ಬಳಿ ಪರ್ವತಸರ ಪೊಲೀಸರು ಬರುವಷ್ಟರಲ್ಲಿ ಈ ಡ್ರೈವರ್ ಅಲ್ಲಿಂದ ತನ್ನ ಲಾರಿ ಓಡಿಸಿಕೊಂಡು ಪರಾರಿಯಾಗಿದ್ದ. ಡ್ರೈವರ್ ತನ್ನ ಜೊತೆ ಬಂದಿದ್ದ ಇಬ್ಬರನ್ನು ಅಲ್ಲೇ ಬಿಟ್ಟು ಹೋಗಿದ್ದ. ಕಂಟೈನರ್ ನಿಲ್ಲಿಸದೆ ಡ್ರೈವರ್ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಅಂದರೆ ಲಾರಿ ಒಳಗೆ ಏನೋ ಇರಬಾರ್ದ, ಇಲ್ಲೀಗಲ್ ವಸ್ತು ಇರಬಹುದು ಅಂತ ಪೊಲೀಸರಿಗೆ ಅನುಮಾನ ಶುರುವಾಗಿದೆ. ನಾಕಾಬಂದಿ ಹಾಕಿ ಪರ್ವತಸರದ ಬಳಿ ಲಾರಿನ ತಡೆಯುವ ಪ್ರಯತ್ನವನ್ನು ಪೊಲೀಸರು ಮಾಡಿದರು. ಆದರೆ ಲಾರಿ ನಿಲ್ಲಲೇ ಇಲ್ಲ, ನಾಕಾಬಂದಿ ಮುರಿದು ಡ್ರೈವರ್ ಲಾರಿ ಓಡಿಸಿಕೊಂಡು ಹೋಗಿಬಿಟ್ಟ. ಪೊಲೀಸರ ಅನುಮಾನ ಮತ್ತಷ್ಟು ಜಾಸ್ತಿ ಆಯಿತು. ಈ ಲಾರಿ ಒಳಗೆ ಒಂದು ದೊಡ್ಡ ರಹಸ್ಯವಾದ ವಸ್ತು ಇರಬಹುದು, ಇದೇ ಕಾರಣದಿಂದ ಡ್ರೈವರ್ ಲಾರಿ ನಿಲ್ಲಿಸದೆ ಹೋಗ್ತಿದ್ದಾನೆ ಅಂತ ಪೊಲೀಸರು ಊಹೆ ಮಾಡಿಕೊಂಡರು. ಇಷ್ಟಕ್ಕೂ ಈ ಟ್ರಕ್ ಒಳಗೆ ಅಂಥದ್ದು ಏನಿದೆ ಮುಂದೆ ಹೇಳ್ತೀನಿ. ಆದರೆ ಈ ಫಿಲಮ್ ರೀತಿ ನಡೆದ ಈ ಘಟನೆಯನ್ನು ಪೂರ್ತಿಯಾಗಿ ನೋಡಿ. ಲಾರಿ ಡ್ರೈವರ್ ಸೃಷ್ಟಿಸಿದ ಭಯಾನಕ ವಾತಾವರಣದಿಂದ ಇಡೀ ಜಿಲ್ಲೆ ಅಲರ್ಟ್ ಆಯಿತು. ರಸ್ತೆ ರಸ್ತೆಗೆ ನಾಕಾಬಂದಿ ಹಾಕಲಾಯಿತು. ಮಂಗಳನ್ನ ಟೋಲ್ ಬಳಿ ಮತ್ತೆ ಬ್ಯಾರಿಕೇಡ್ ಹಾಕಿ ಲಾರಿ ನಿಲ್ಲಿಸಲು ಪ್ರಯತ್ನಿಸಲಾಯಿತು. ಆದರೆ ಲಾರಿ ಡ್ರೈವರ್ ಮತ್ತೆ ಬ್ಯಾರಿಕೇಡ್ಗಳನ್ನು ಮುರಿದು ಹಾಕಿ ಹೊರಟು ಹೋದ. ಮುಂದೆ ಇದೇ ರೀತಿ 3-4 ಬ್ಯಾರಿಕೇಡ್ಗಳನ್ನು ಮುರಿದು ಡ್ರೈವರ್ ಮುಂದೆ ಮುಂದೆ ನುಗ್ಗುತ್ತಿದ್ದ. ಸೀಚರ್ ರಸ್ತೆ ಬಳಿ ಇಲ್ಲಿನ ಸ್ಥಳೀಯ ಪೊಲೀಸರು ಒಂದು ಟ್ರ್ಯಾಕ್ಟರ್ನ ತಂದು ರಸ್ತೆಗೆ ಅಡ್ಡವಾಗಿ ನಿಲ್ಲಿಸಿಬಿಟ್ಟರು. ಡ್ರೈವರ್ ಫುಲ್ ಜೋಶ್ನಲ್ಲಿದ್ದ. ಟ್ರ್ಯಾಕ್ಟರ್ಗೆ ಗುದ್ದು ಟ್ರ್ಯಾಕ್ಟರ್ 20 ಅಡಿ ಮೇಲಕ್ಕೆ ಹಾರಿ ಹೋಗಿ ಸೈಡಿಗೆ ಬಿತ್ತು. ಟ್ರಕ್ನ ಮತ್ತಷ್ಟು ಸ್ಪೀಡಾಗಿ ಡ್ರೈವರ್ ಓಡಿಸಿಕೊಂಡು ಹೋಗಿಬಿಟ್ಟ. ನಂತರ ಈ ಆಪರೇಷನ್ಗೆ ಬ್ರಿಜ್ ಪೊಲೀಸರ ಎಂಟ್ರಿ ಆಯಿತು. ಇವರು ಮಧ್ಯರಸ್ತೆಯಲ್ಲಿ ಒಂದು ದೊಡ್ಡ ಕಂಟೈನರನ್ನೇ ಲಾರಿಯನ್ನೇ ತಂದು ಅಡ್ಡ ನಿಲ್ಲಿಸಿದ್ದರು. ಬಾಹುಬಲಿ ಎದುರಿಗೆ ಬಾಹುಬಲಿ ನಿಂತಿರೋದು ನೋಡಿ ಡ್ರೈವರ್ ಬೆಚ್ಚಿ ಬಿದ್ದ. ಡ್ರೈವರ್ ತನ್ನ ಲಾರಿನ ರಸ್ತೆಯಿಂದ ಕೆಳಗಡೆಗೆ ಇಳಿಸಿಬಿಟ್ಟ. ಇದರಿಂದ ಲಾರಿಯ ಸಮತೋಲನ ಏರುಪೇರು ಆಗಿ ಕಂಟೈನರ್ನ ಟೈರ್ ಬ್ಲಾಸ್ಟ್ ಆಗಿ ಹೋಯಿತು. ತಕ್ಷಣ ಪೊಲೀಸರು ಲಾರಿ ಚಾಲಕನನ್ನು ಅರೆಸ್ಟ್ ಮಾಡಿದರು. ನಂತರ ಕ್ರೇನ್ನ ಸಹಾಯದಿಂದ ಲಾರಿನ ಠಾಣೆ ಬಳಿ ಎಳ್ಕೊಂಡು ಬರಲಾಯಿತು. ಲಾರಿ ಒಳಗೆ ಏನಿದೆ ಅಂಥದ್ದೇನಿದೆ ಎಂದು ನೋಡಲು ಪೊಲೀಸರು ತುಂಬ ಕಾತುರರಾಗಿದ್ದರು. ಯಾವ ಕಂಟೈನರ್ನ ಹಿಡಿಯಲು 6 ಠಾಣೆಯ ಪೊಲೀಸರು 100 ಕಿಲೋಮೀಟರ್ ತನಕ ಓಡಬೇಕಾಯಿತು. ಆ ಲಾರಿ ಒಳಗೆ ಏನಿದೆ ಅಂಥದ್ದೇನಿದೆ ಅಲ್ಲಿದ್ದವರೆಲ್ಲರೂ ಈ ವಿಷಯ ತಿಳಿದುಕೊಳ್ಳಲು ಕಾತುರರಾಗಿದ್ದರು. ಆದರೆ ಯಾವಾಗ ಕಂಟೈನರ್ ಓಪನ್ ಮಾಡಲಾಯಿತೋ ಆಗ ಪೊಲೀಸರ ತಲೆ ಕೆಟ್ಟು ಹೋಯಿತು. ಅಗೆದೆದ್ದು ಬೆಟ್ಟ ಸಿಕ್ಕಿದ್ದು ಇಲ್ಲಿ. ಯಾವ ಕಂಟೈನರ್ ಒಳಗೆ ಮದ್ಯ, ಡ್ರಗ್ಸ್, ಕಪ್ಪು ಹಣ ಇರಬಹುದು ಎಂಬ ಅನುಮಾನದಿಂದ ಪೊಲೀಸರು ಫಾಲೋ ಮಾಡುತ್ತಿದ್ದರು. ಆ ಲಾರಿ ಒಳಗೆ ಸಿಕ್ಕಿದ್ದು ಕೇವಲ ಕಂಬಳಿ, ಬೆಡ್ಶೀಟು, ರಘುಗಳು, ಹೌದು ಚಳಿಯಿಂದ ಕಾಪಾಡೋ ಕಂಬಳಿ. ಪ್ರಶ್ನೆ ಏನೆಂದರೆ ಕಂಟೈನರ್ ಒಳಗೆ ಕಾನೂನುಬಾಹಿರವಾದ ವಸ್ತುಗಳು ಇಲ್ಲವಾಗಿರುವಾಗ ಲಾರಿ ಡ್ರೈವರ್ ಓಡಿದ್ದು ಯಾಕೆ? ಇದಕ್ಕೆ ಉತ್ತರ ಏನೆಂದರೆ ಎಣ್ಣೆ. ಹೌದು, ಕಂಟೈನರ್ ಒಳಗೆ ಎಣ್ಣೆ ಇಲ್ಲದಿದ್ದರೂ ಡ್ರೈವರ್ ಹೊಟ್ಟೆ ಒಳಗೆ ಬೇಕಾದಷ್ಟು ಎಣ್ಣೆ ತುಂಬಿಕೊಂಡಿತ್ತು. ಡ್ರೈವರ್ ಪೂರ್ತಿ ಮದ್ಯಪಾನ ಮಾಡಿದ್ದ. ಇದೇ ಕಾರಣದಿಂದ ಡ್ರೈವರ್ ಪೊಲೀಸರಿಗೆ ಹೆದರಿ ಓಡುತ್ತಿದ್ದ. ಚಮಕ್ ತಗೊಂಡ ಪೊಲೀಸರು ಕುಡುಕ ಡ್ರೈವರ್ನ ಹಿಡಿದು ಅರೆಸ್ಟ್ ಮಾಡಿದರು. ಕಂಟೈನರ್ನ ಜಪ್ತಿ ಮಾಡಲಾಯಿತು. ಇದು ಅದ್ಭುತ ವಿಷಯ. ಒಬ್ಬ ತಿಕ್ಕಲ ಕುಡುಕ ಮದ್ಯಪಾನಿ 6 ಠಾಣೆಯ ಪೊಲೀಸರನ್ನು 100 ಕಿಲೋಮೀಟರ್ ಓಡಿಸಿದ್ದಾನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡಿ.